ಹಲೋ ಫ್ರೆಂಡ್ಸ್, ಉಪ್ಪಿಟ್ಟಲ್ಲೇ ಎಷ್ಟೊಂದು ವೆರೈಟಿ ಇದೆ ಅಲ್ವಾ. ಬನ್ಸಿ ರವೆ ಉಪ್ಪಿಟ್ಟು, ಬಾಂಬೆ ರವೆ ಉಪ್ಪಿಟ್ಟು, ಅಕ್ಕಿ ತರಿ ಉಪ್ಪಿಟ್ಟು, ಅಷ್ಟೇ ಯಾಕೆ ರಾಗಿ ಉಪ್ಪಿಟ್ಟು ಅಲ್ವಾ. ಇವತ್ತು ನಾನು ಯಾವ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಗೋಧಿ ನುಚ್ಚಿನ ಉಪ್ಪಿಟ್ಟು. ಸಖತ್ತಾಗಿರುತ್ತೆ, ಒಳ್ಳೆ ಉದುದ್ರಾಗಿ ಟೇಸ್ಟಿಯಾಗಿ, ವೆರಿ ವೆರಿ ಹೆಲ್ತಿ. ವೀಕ್ಲಿ ಒನ್ಸ್ ಖಂಡಿತ ಟ್ರೈ ಮಾಡಿ. ಮಾಡೋದು ಹೇಗೆ ನೋಡ್ಕೊಳ್ಳೋಣ. 1 ಕಪ್ಪು ಗೋಧಿ ನುಚ್ಚನ್ನು ಬಾಣಲೆಯಲ್ಲಿ 1 ಟೀ ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಎಲ್ಲಿವರೆಗೂ ಹುರಿಬೇಕು ಅಂದರೆ ಈ ಭತ್ತದ ಅರಳು ಬರುತ್ತೆ ನೋಡಿ, ಅದು ಹುರಿದಾಗ ಒಂಥರ ವೈಟಾಗಿ ಆಗುತ್ತೆ ನೋಡಿ, ಆ ಥರ ಈ ಗೋಧಿ ನುಚ್ಚು ಕೂಡ ಬೆಳ್ಳಗಾಗುತ್ತೆ ನೋಡಿ. ಕಲರ್ ಎಷ್ಟು ಚೇಂಜ್ ಆಗಿದೆ, ಹರಳ್ಕೊಂಡಿರುತ್ತೆ, ಅಲ್ಲಿವರೆಗೂ ಹುರಿಬೇಕು. ಆಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು 2ರಿಂದ 3 ಟೀ ಸ್ಪೂನ್ ಆಯಿಲ್ ಹಾಕಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆಗೆ ಸೇರಿಸಿ, ಸ್ವಲ್ಪ ಘಮಗೆ ಇಂಗಿನ ಪುಡಿ ಸೇರಿಸಿ, ಆಮೇಲೆ ಕರ್ಬೇವಿನ ಸೊಪ್ಪು, 1 ಇಂಚ್ ಶುಂಠಿನ ಸಣ್ಣದಾಗಿ ಹೆಚ್ಚಿ ಸೇರಿಸಿದ್ದೀನಿ. ಖಾರಕ್ಕೆ ಸಣ್ಣದಾಗಿ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ, ಒಂದೇ ಒಂದು ಈರುಳ್ಳಿನೂ ಕೂಡ ಫೈನ್ ಚಾಪ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆದಮೇಲೆ 1 ಆಲೂಗೆಡ್ಡೆ, 1 ಟೊಮೆಟೊನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ನೀವು ತರಕಾರಿ ಕೂಡ ಸೇರಿಸ್ಕೋಬೋದು, ಬೀನ್ಸು, ಕ್ಯಾರೆಟು ಎಲ್ಲನ. ಬರೀ ಇಲ್ಲಿ ಬಟಾಣಿ ಮಾತ್ರ ಸೇರಿಸಿ ಮಾಡ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಅಳತೆ ನೀರು ಯಾವ ಥರ ಸೇರಿಸ್ಕೋಬೇಕು ಅಂದರೆ, 1 ಗೋಧಿ ನುಚ್ಚು ತೊಗೊಂಡ್ರೆ 2 ನೀರು ಹಾಕಬೇಕು. 1 ಕಪ್ಗೆ 2 ಕಪ್ಸು ನೀರು. ಈಗ ನೀರು ಸೇರಿಸಿದ್ಮೇಲೆ ಕುದಿ ಬಂದ ತಕ್ಷಣ ಹುರಿದಿಟ್ಟಿರೋಂಥ ಗೋಧಿ ನುಚ್ಚನ್ನು ಸೇರಿಸಿ 1 ರೌಂಡ್ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಿ ವಿಷಿಲ್ ಇಟ್ಟು ಒಂದು 4ರಿಂದ 5 ವಿಷಿಲ್ ಕೂಗಿಸ್ಕೋಬೇಕು. ಇದು 1-2 ಆಗಲ್ಲ, ಒಂದು 4 ವಿಷಿಲ್ ಕೂಗಿಸ್ಕೊಂಡ್ರೆ ಸಾಫ್ಟಾಗಿ ಉದುದ್ರಾಗಿ ಸೂಪರಾಗಿ ರೆಡಿ ಆಗುತ್ತೆ ನೋಡಿ. ಪ್ರೆಷರೆಲ್ಲ ಇಳಿದ ಮೇಲೆ ತೆಗೆದು ನೋಡಿದ್ರೆ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇನ್ನೂ ಟೇಸ್ಟ್ ಎನ್ಹಾನ್ಸ್ ಮಾಡೋಕ್ಕೆ ಫ್ರೆಶ್ಶಾಗಿ ತುರಿದಂಥ ತೆಂಗಿನಕಾಯಿ ತುರಿ ಮತ್ತು ಲಾಸ್ಟಲ್ಲಿ ಸಣ್ಣದಾಗಿ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪು, ನಿಮ್ಗೆ ಇನ್ನೂ ಬೇಕು ಅಂತಂದರೆ ಬೇಳೆ ರಸನ ಸೇರಿಸಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಾಗುತ್ತೆ. ಬಟ್ ನಮ್ಮ ಮನೇಲಿ ಅಷ್ಟು ಹುಳಿ ಇಷ್ಟಪಡಲ್ಲ, ಹಾಗಾಗಿ ಡೈರೆಕ್ಟಾಗಿ ಸರ್ವ್ ಮಾಡ್ತಾಯಿದ್ದೀನಿ. ಚೂರು ತುಪ್ಪ ಹಾಕಿ ಬಿಸಿಯಾಗಿ ಸರ್ವ್ ಮಾಡಿ, ಎಂಥವ್ರಾದರೂ ಉಪ್ಪಿಟ್ಟು ಬೇಡ ಅನ್ನೋರು ಕೂಡ ಇನ್ನೂ ಕೇಳಿ ಹಾಕಿಸ್ಕೊಂಡು ತಿಂತಾರೆ. ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ಮಾಡಿಬಿಟ್ಟು ಹೇಗೆ ಬಂತು ಅಂತ ಹೇಳಿ. ಬಾಯ್.